ನಾವಂದರೆ ಯಾರೂ ಕೆಟ್ಟದ್ದಂತೂ ಬಯಸಿರಲ್ಲ, ಒಳ್ಳೆಯದೇ ಬಯಸಿರ್ತೀವಿ. ನಾವೇನು ಮಾಡೋಕ್ಕೋದ್ರೆ ಜನ ಸಹಿಸಲ್ಲ. ಅಂಥ ಜನದ ಜೊತೆ ಛಲದಿಂದ ಮಾಡೋದು ಕಲೀರಿ. ಅವ್ರು ಇದು ಹೇಳ್ತಿದಾರೆ, ಇದು ಮಾಡ್ತಿದಾರೆ ಅಂತ ನೀವು ಕೆಲಸ ಏನಾರ ಮಾಡೋಕ್ಕೋಗ್ಲಿ, ಅವ್ರು ಹೇಳ್ತಿದಾರೆ ಅಂತೇಳಿ ಮನ್ಸಿಗೆ ಹಚ್ಕೊಂಡು ಬಿಡೋದು, ಅದು ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಿಮ್ಮ ಮನ್ಯಾಗ ಏನರ ಕಷ್ಟ ಬಂದಾಗ ಯಾರು ಬರೋಲ್ಲ, ನೀವೇ ನಡ್ಬೇಕು. ಮತ್ತು ಕೊಟ್ಟರು ಗಿಲ್ಲ ಮಾಡ್ತಾರೆ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಕೆಲಸ ಏನು ಮಾಡ್ತಾಯಿದ್ದೀರಿ ಖುಷಿಯಿಂದ ಮಾಡಿರಿ, ಮುಂದುವರೀರಿ.